ಸಣ್ಣ ಮಕ್ಕಳಿಗೆ ಶೀತ ಆಯಿತು ಅಂದರೆ ಪೋಷಕರು ದಿಗಿಲು ಬಿದ್ದು ಪಟ್ ಅಂತ ಮೆಡಿಕಲ್ ಶಾಪ್ಗೆ ಹೋಗಿ ಸಿರಪ್ ತಂದುಬಿಡ್ತಾರೆ. ಕೆಲ ಡಾಕ್ಟರ್ಸ್ ಕೂಡ ಸಿರಪ್ ತಗೊಳ್ಳಿ ಅಂತ ಕಾಗದದ ಮೇಲೆ ಗೀಚ್ ಕೊಡ್ತಾರೆ. ಇಂಥ ಸಿರಪ್ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಬಹಳ ಹುಷಾರ್. ಸಿರಪ್ ಎಂದಾಕ್ಷಣ ಮೊದಲು ನೆನಪಿಗೆ ಎಳೆ ಎಳೆ ಕಂದಮ್ಮಗಳೇ ಬರೋದು. ಕೆಮ್ಮು ನೆಗಡಿ ಬರ್ತಾ ಇದ್ದ ಹಾಗೆ ಎದ್ನು ಬಿದ್ನು ಅಂತ ಪೋಷಕರು ಮಕ್ಕಳ ವೈದ್ಯರ ಬಳಿ ಕರೆದುಕೊಂಡು ಹೋಗ್ತಾರೆ. ಇನ್ನು ಡಾಕ್ಟರ್ಗಳು ಸಿರಪ್ ಶಿಫಾರಸು ಮಾಡ್ತಾರೆ. ಇಂಥ ಸಿರಪ್ ಇದೀಗ ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ. ಕಿಲ್ಲರ್ ಸಿರಪ್ಗೆ 12 ಚಿಣ್ಣರು ಬಲಿ. ಕೆಮ್ಮಿನ ಔಷಧ ಬ್ಯಾನ್ ಮಾಡಿದ ಕೇಂದ್ರ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ 12 ಮಕ್ಕಳು ಬಲಿಯಾದ ಆಘಾತಕಾರಿ ಘಟನೆ ದೇಶಾದ್ಯಂತ ಆತಂಕ ಸೃಷ್ಟಿಸಿದೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲೇ ಬರೋಬ್ಬರಿ 9 ಮಕ್ಕಳು ಅಸುನೀಗಿದ್ದಾರೆ. ರಾಜಸ್ಥಾನದ ಭರತ್ ಹಾಗೂ ಸಿಕರ್ನಲ್ಲಿ 2 ಮಕ್ಕಳು ಸೇರಿ ಒಟ್ಟು 12 ಕಂದಮ್ಮಗಳು ಬಹು ಅಂಗಾಂಗ ವೈಫಲ್ಯದಿಂದ ಉಸಿರು ಚೆಲ್ಲಿದ್ದಾರೆ. ಕೇಸನ್ಸ್ ಫಾರ್ಮಾ ಸಿರಪ್ ವಿತರಣೆ ಸ್ಥಗಿತ. ರಾಜಸ್ಥಾನ ಔಷಧ ನಿಯಂತ್ರಕನ ತಲೆದಂಡ. ಕೆಮ್ಮಿನ ಸಿರಪ್ನಿಂದ ಮಕ್ಕಳ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ರಾಜಸ್ಥಾನ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. ಸಿರಪ್ ವಿತರಿಸಿದ ಕೇಸನ್ಸ್ ಫಾರ್ಮಾ ಕಂಪನಿಯ 19 ಔಷಧಿಗಳ ಮಾರಾಟ ವಿತರಣೆಯನ್ನ ನಿಲ್ಲಿಸಿದೆ. ಅಲ್ಲದೆ ರಾಜಸ್ಥಾನದ ಔಷಧ ನಿಯಂತ್ರಕ ರಾಜಾರಾಮ್ ಶರ್ಮಾನನ್ನ ಅಮಾನತುಗೊಳಿಸಿದೆ. ಕೋಲ್ಡ್ರಿಫ್ ನೆಕ್ಸಟ್ರೋ ಡಿಎಸ್ ಎಂಬ 2 ಕೆಮ್ಮಿನ ಸಿರಪ್ ಮಕ್ಕಳ ಸಾವಿಗೆ ಕಾರಣ ಎನ್ನಲಾಗಿದೆ. ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಆಮೇಲೆ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡೋದ್ರಲ್ಲೇ ವಾಸಿ ಆಗುತ್ತೆ ಅಂತೇಳಿ ಅದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ರಾಜಸ್ಥಾನ, ಮಧ್ಯಪ್ರದೇಶ ಮೂಲದ ಸಿರಪ್ ಅನ್ನ ತಮಿಳುನಾಡಿಗೆ ಸಪ್ಲೈ ಮಾಡಲಾಗಿದೆಯಂತೆ. ಇದರಿಂದ ಎಚ್ಚೆತ್ತ ಸ್ಟಾಲಿನ್ ಸರ್ಕಾರ ಕೆಮ್ಮಿನ ಸಿರಪ್ಗೆ ನಿಷೇಧ ಹೇರಿದೆ. ಇನ್ನು ಕೆಲ ಸಿರಪ್ ಮಾದರಿಗಳನ್ನು ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಕಿಲ್ಲರ್ ಸಿರಪ್ಗೆ ಗೈಡ್ಲೈನ್ಸ್. 2 ವರ್ಷದೊಳಗಿನ ಮಕ್ಕಳಿಗೆ ಸಿರಪ್ ನೀಡಬಾರದು. ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡದಂತೆ ಎಚ್ಚರಿಕೆ ನೀಡಿದ್ದು, 5 ವರ್ಷದೊಳಗಿನ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಿ. ವೈದ್ಯರ ಸಲಹೆ ಇಲ್ಲದೆ ಕಾಫ್ ಸಿರಪ್ ಕೊಡಬೇಡಿ. ಜಿಲ್ಲಾ ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಕೇಂದ್ರ ಆರೋಗ್ಯ ಇಲಾಖೆ ಈ ಆದೇಶವನ್ನು ಹೊರಡಿಸಿದೆ. ಸದ್ಯ 19 ಸಿರಪ್ ಟೆಸ್ಟ್ಗಳಲ್ಲಿ 9 ಸಿರಪ್ಗಳು ಸುರಕ್ಷಿತ ಅಂತ ವರದಿ ಬಂದಿದ್ದು, ಇನ್ನು 10 ಸಿರಪ್ಗಳ ರಿಪೋರ್ಟ್ ಬರಬೇಕಿದೆ. ಬ್ಯೂರೋ ರಿಪೋರ್ಟ್, ರಿಪಬ್ಲಿಕ್ ಕನ್ನಡ. ಸಣ್ಣ ಮಕ್ಕಳಿಗೆ ಶೀತ ಆಯಿತು ಅಂದರೆ ಪೋಷಕರು ದಿಗಿಲು ಬಿದ್ದು ಪಟ್ ಅಂತ ಮೆಡಿಕಲ್ ಶಾಪ್ಗೆ ಹೋಗಿ ಸಿರಪ್ ತಂದುಬಿಡ್ತಾರೆ. ಕೆಲ ಡಾಕ್ಟರ್ಸ್ ಕೂಡ ಸಿರಪ್ ತಗೊಳ್ಳಿ ಅಂತ ಕಾಗದದ ಮೇಲೆ ಗೀಚ್ ಕೊಡ್ತಾರೆ. ಇಂಥ ಸಿರಪ್ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಬಹಳ ಹುಷಾರ್. ಸಿರಪ್ ಎಂದಾಕ್ಷಣ ಮೊದಲು ನೆನಪಿಗೆ ಎಳೆ ಎಳೆ ಕಂದಮ್ಮಗಳೇ ಬರೋದು. ಕೆಮ್ಮು ನೆಗಡಿ ಬರ್ತಾ ಇದ್ದ ಹಾಗೆ ಎದ್ನು ಬಿದ್ನು ಅಂತ ಪೋಷಕರು ಮಕ್ಕಳ ವೈದ್ಯರ ಬಳಿ ಕರೆದುಕೊಂಡು ಹೋಗ್ತಾರೆ. ಇನ್ನು ಡಾಕ್ಟರ್ಗಳು ಸಿರಪ್ ಶಿಫಾರಸು ಮಾಡ್ತಾರೆ. ಇಂಥ ಸಿರಪ್ ಇದೀಗ ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ. ಕಿಲ್ಲರ್ ಸಿರಪ್ಗೆ 12 ಚಿಣ್ಣರು ಬಲಿ. ಕೆಮ್ಮಿನ ಔಷಧ ಬ್ಯಾನ್ ಮಾಡಿದ ಕೇಂದ್ರ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ 12 ಮಕ್ಕಳು ಬಲಿಯಾದ ಆಘಾತಕಾರಿ ಘಟನೆ ದೇಶಾದ್ಯಂತ ಆತಂಕ ಸೃಷ್ಟಿಸಿದೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲೇ ಬರೋಬ್ಬರಿ 9 ಮಕ್ಕಳು ಅಸುನೀಗಿದ್ದಾರೆ. ರಾಜಸ್ಥಾನದ ಭರತ್ ಹಾಗೂ ಸಿಕರ್ನಲ್ಲಿ 2 ಮಕ್ಕಳು ಸೇರಿ ಒಟ್ಟು 12 ಕಂದಮ್ಮಗಳು ಬಹು ಅಂಗಾಂಗ ವೈಫಲ್ಯದಿಂದ ಉಸಿರು ಚೆಲ್ಲಿದ್ದಾರೆ. ಕೇಸನ್ಸ್ ಫಾರ್ಮಾ ಸಿರಪ್ ವಿತರಣೆ ಸ್ಥಗಿತ. ರಾಜಸ್ಥಾನ ಔಷಧ ನಿಯಂತ್ರಕನ ತಲೆದಂಡ. ಕೆಮ್ಮಿನ ಸಿರಪ್ನಿಂದ ಮಕ್ಕಳ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ರಾಜಸ್ಥಾನ ಸರ್ಕಾರ ಫುಲ್ ಅಲರ್ಟ್ ಆಗಿದೆ.
ಸಿರಪ್ ವಿತರಿಸಿದ ಕೇಸನ್ಸ್ ಫಾರ್ಮಾ ಕಂಪನಿಯ 19 ಔಷಧಿಗಳ ಮಾರಾಟ ವಿತರಣೆಯನ್ನ ನಿಲ್ಲಿಸಿದೆ. ಅಲ್ಲದೆ ರಾಜಸ್ಥಾನದ ಔಷಧ ನಿಯಂತ್ರಕ ರಾಜಾರಾಮ್ ಶರ್ಮಾನನ್ನ ಅಮಾನತುಗೊಳಿಸಿದೆ. ಕೋಲ್ಡ್ರಿಫ್ ನೆಕ್ಸಟ್ರೋ ಡಿಎಸ್ ಎಂಬ 2 ಕೆಮ್ಮಿನ ಸಿರಪ್ ಮಕ್ಕಳ ಸಾವಿಗೆ ಕಾರಣ ಎನ್ನಲಾಗಿದೆ. ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಆಮೇಲೆ ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡಬೇಡಿ, ಅದರಲ್ಲೇ ವಾಸಿ ಆಗುತ್ತೆ ಅಂಥೇಳಿ ಅದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ರಾಜಸ್ಥಾನ, ಮಧ್ಯಪ್ರದೇಶ ಮೂಲದ ಸಿರಪ್ ಅನ್ನ ತಮಿಳುನಾಡಿಗೆ ಸಪ್ಲೈ ಮಾಡಲಾಗಿದೆಯಂತೆ. ಇದರಿಂದ ಎಚ್ಚೆತ್ತ ಸ್ಟಾಲಿನ್ ಸರ್ಕಾರ ಕೆಮ್ಮಿನ ಸಿರಪ್ಗೆ ನಿಷೇಧ ಹೇರಿದೆ. ಇನ್ನು ಕೆಲ ಸಿರಪ್ ಮಾದರಿಗಳನ್ನು ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಕಿಲ್ಲರ್ ಸಿರಪ್ಗೆ ಗೈಡ್ಲೈನ್ಸ್. 2 ವರ್ಷದೊಳಗಿನ ಮಕ್ಕಳಿಗೆ ಸಿರಪ್ ನೀಡಬಾರದು. ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡದಂತೆ ಎಚ್ಚರಿಕೆ ನೀಡಿದ್ದು, 5 ವರ್ಷದೊಳಗಿನ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಿ. ವೈದ್ಯರ ಸಲಹೆ ಇಲ್ಲದೆ ಕಾಫ್ ಸಿರಪ್ ಕೊಡಬೇಡಿ. ಜಿಲ್ಲಾ ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಕೇಂದ್ರ ಆರೋಗ್ಯ ಇಲಾಖೆ ಈ ಆದೇಶವನ್ನು ಹೊರಡಿಸಿದೆ. ಸದ್ಯ 19 ಸಿರಪ್ ಟೆಸ್ಟ್ಗಳಲ್ಲಿ 9 ಸಿರಪ್ಗಳು ಸುರಕ್ಷಿತ ಅಂತ ವರದಿ ಬಂದಿದ್ದು, ಇನ್ನು 10 ಸಿರಪ್ಗಳ ರಿಪೋರ್ಟ್ ಬರಬೇಕಿದೆ. ಬ್ಯೂರೋ ರಿಪೋರ್ಟ್, ರಿಪಬ್ಲಿಕ್ ಕನ್ನಡ. ಸಣ್ಣ ಮಕ್ಕಳಿಗೆ ಶೀತ ಆಯಿತು ಅಂದ್ರೆ ಪೋಷಕರು ದಿಗಿಲು ಬಿದ್ದು ಪಟ್ಟಂತ ಮೆಡಿಕಲ್ ಶಾಪ್ಗೆ ಹೋಗಿ ಸಿರಪ್ ತಂದ್ಬಿಡ್ತಾರೆ. ಕೆಲ ಡಾಕ್ಟರ್ಸ್ ಕೂಡ ಸಿರಪ್ ತಗೊಳ್ಳಿ ಅಂತ ಕಾಗದದ ಮೇಲೆ ಗೀಚ್ ಕೊಡ್ತಾರೆ. ಇಂಥ ಸಿರಪ್ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಬಹಳ ಹುಷಾರ್. ಸಿರಪ್ ಎಂದಾಕ್ಷಣ ಮೊದಲು ನೆನಪಿಗೆ ಎಳೆ ಎಳೆ ಕಂದಮ್ಮಗಳೇ ಬರೋದು. ಕೆಮ್ಮು, ನೆಗಡಿ ಬರ್ತಾ ಇದ್ದ ಹಾಗೆ ಎದ್ನು ಬಿದ್ನು ಅಂತ ಪೋಷಕರು ಮಕ್ಕಳ ವೈದ್ಯರ ಬಳಿ ಕರೆದುಕೊಂಡು ಹೋಗ್ತಾರೆ. ಇನ್ನು ಡಾಕ್ಟರ್ಗಳು ಸಿರಪ್ ಶಿಫಾರಸು ಮಾಡ್ತಾರೆ. ಇಂಥ ಸಿರಪ್ ಇದೀಗ ಮಕ್ಕಳ ಜೀವಕ್ಕೆ ಕುತ್ತು ತಂದಿದೆ. ಕಿಲ್ಲರ್ ಸಿರಪ್ಗೆ 12 ಚಿಣ್ಣರು ಬಲಿ. ಕೆಮ್ಮಿನ ಔಷಧ ಬ್ಯಾನ್ ಮಾಡಿದ ಕೇಂದ್ರ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ 12 ಮಕ್ಕಳು ಬಲಿಯಾದ ಆಘಾತಕಾರಿ ಘಟನೆ ದೇಶಾದ್ಯಂತ ಆತಂಕ ಸೃಷ್ಟಿಸಿದೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲೇ ಬರೋಬ್ಬರಿ 9 ಮಕ್ಕಳು ಅಸುನೀಗಿದ್ದಾರೆ. ರಾಜಸ್ಥಾನದ ಭರತ್ ಹಾಗೂ ಸಿಕರ್ನಲ್ಲಿ 2 ಮಕ್ಕಳು ಸೇರಿ ಒಟ್ಟು 12 ಕಂದಮ್ಮಗಳು ಬಹು ಅಂಗಾಂಗ ವೈಫಲ್ಯದಿಂದ ಉಸಿರು ಚೆಲ್ಲಿದ್ದಾರೆ. ಕೇಸನ್ಸ್ ಫಾರ್ಮಾ ಸಿರಪ್ ವಿತರಣೆ ಸ್ಥಗಿತ. ರಾಜಸ್ಥಾನ ಔಷಧ ನಿಯಂತ್ರಕನ ತಲೆದಂಡ. ಕೆಮ್ಮಿನ ಸಿರಪ್ನಿಂದ ಮಕ್ಕಳ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ರಾಜಸ್ಥಾನ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. ಸಿರಪ್ ವಿತರಿಸಿದ ಕೇಸನ್ಸ್ ಫಾರ್ಮಾ ಕಂಪನಿಯ 19 ಔಷಧಿಗಳ ಮಾರಾಟ ವಿತರಣೆಯನ್ನ ನಿಲ್ಲಿಸಿದೆ. ಅಲ್ಲದೆ ರಾಜಸ್ಥಾನದ ಔಷಧ ನಿಯಂತ್ರಕ ರಾಜಾರಾಮ್ ಶರ್ಮಾನನ್ನ ಅಮಾನತುಗೊಳಿಸಿದೆ. ಕೋಲ್ಡ್ರಿಫ್